ಮೇಡಮ್ನವರೆ, ನಾನು ನನ್ನ ಡ್ಯೂಟಿ ಮಾಡ್ತಾ ಇದ್ದೀನಿ. ಯು ಡೋಂಟ್ ವರಿ, ಈ ನ್ಯೂಸ್ ನಾನು ಎಲ್ಲೂ ಲೀಕ್ ಮಾಡಲ್ಲ. ಮುಂದೆ ಹೇಳಿ ಹೇಗಾಯ್ತು ಅಂತ. ಹೇಳಿ ವೀರಭದ್ರ, ಏನು ಯೋಚನೆ ಮಾಡ್ತಿದ್ಯಾ? ಹೆದರ್ಕೊಂಬೇಡ, ನನ್ನ ಏರಿಯಾದಲ್ಲಿ ಈಗಾಯ್ತು ಅಂದಮೇಲೆ ನಾನು ಸುಮ್ಮನೆ ಕೂರಕ್ಕಾಗಲ್ಲ. ನೋಡು, ಈಗ ನೀನು ಹೇಳದೆ ಹೋದ್ರು ನನಗೆಲ್ಲ ವಿಚಾರ ಗೊತ್ತಾಗಿದೆ. ನಿನ್ನ ಮಗಳು ಅರುಂಧತಿ ಕಾಣೆ ಆಗಿದ್ದಾಳೆ. ಏನು ಕಂಪ್ಲೇಂಟ್ ಕೊಡ್ತೀಯೋ ಬಿಡ್ತೀಯೋ, ನಾನಂತೂ ನನ್ನ ಡ್ಯೂಟಿ ಮಾಡಲೇಬೇಕು. ಈಗ ನೀನು ಹೇಳದೆ ಹೋದ್ರೆ ನಾನು ನಿಮ್ಮನೆಗೆ ಬಂದು ಇನ್ವೆಸ್ಟಿಗೇಷನ್ ಮಾಡಬೇಕಾಗತ್ತೆ. ಆಮೇಲೆ ಆ ಶಿವನ ಜೈನ್ ಮನೆಗೂ ಹೋಗಬೇಕಾಗತ್ತೆ. ಅದು ತುಂಬ ಕಠೋರವಾಗಿರುತ್ತೆ, ಪ್ರಶ್ನೆಗಳು ತುಂಬ ಕಠಿಣವಾಗಿರುತ್ತೆ. ಬದಲು ನೀನೇ ನನಗೆ ಫುಲ್ ಡೀಟೇಲ್ಸ್ ಹೇಳ್ಬಿಡು. ನನಗೆ ನನ್ನ ಕೆಲಸ ತಪ್ಪುತ್ತೆ, ನಿನಗೂ ಅಷ್ಟೇ, ನನ್ನಿಂದ ಹಿಂಸೆ ತಪ್ಪುತ್ತೆ. ಹೇಳು, ಶಿವನಂಜಯನ್ ಮನೆಯಿಂದ ಅರುಂಧತಿ ಯಾವಾಗ ಕಾಣೆ ಆದ್ಲು? ಐ ಮೀನ್, ಯಾವಾಗ ಎಷ್ಟೊತ್ತಿಗೆ ಕಾಣೆ ಆದ್ಲು? ಶಿವನಂಜನ್ ಮನೆಯಿಂದ ಅಲ್ಲ, ಮಡಿಕೇರಿಯಿಂದ. ಏನ, ಮಡಿಕೇರಿಯಿಂದನ? ಅದು ನನ್ನ ಜುರಿಸ್ಡಿಕ್ಷನ್ಗೆ ಬರಲ್ವಲ್ಲ. ಹೌದು, ಅವ್ರು ಅಲ್ಲಿಗೆ ಯಾಕೆ ಹೋಗಿದ್ರು? ಅವಳು ನನ್ನ ಅಳಿಯ ವಿಜಯ್, ಇಬ್ರು ಮಧುಚಂದ್ರಿಕೆ ಅಂತ ಅಲ್ಲಿಗೆ ಹೋಗಿದ್ರು. ಓ, ಐ ಸಿ, ಹನಿಮೂನ್ ಟ್ರಿಪ್ಪು ಅನ್ನಿ. ಅಂದ್ರೆ ಆ ಸ್ನೇಹ ಅನ್ನೋ ಹುಡುಗಿ ಕೂಡ್ಲಿ ಹೋಗಿ ವಿಜಯ್ ಜೊತೆ ಸೇರ್ಕೊಂಡಿದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ, ಇಂಥ ಕೇಸ್ಗಳಲ್ಲಿ ತುಂಬಾ ಕಾಮನ್ ಅಂದ್ರೆ ಲವರ್ ಗಂಡ ಸೇರ್ಕೊಂಡು ಹೆಂಡತಿನ ಮರ್ಡರ್ ಮಾಡೋದು. ಅಂದ್ರೆ ಅಂದ್ರೆ ಈ ಕೇಸ್ ಅಲ್ಲಿ ಹಾಗಾಗಿರ್ಬೋದು ಅಂತ ನಾನು ಹೇಳ್ತಾ ಇಲ್ಲ. ಇನ್ಸ್ಪೆಕ್ಟರ್, ಈ ನಿಟ್ಟಿನಲ್ಲಿ ನೀವು ಮಾತಾಡ್ಬಿಡಿ, ವಿಜಯ್ ತುಂಬಾ ಒಳ್ಳೆ ಹುಡುಗ. ಹೌದು, ನಾನು ವಿಜಯ್ನ ನೋಡಿದ್ದೀನಿ, ಅವನು ತುಂಬಾ ಒಳ್ಳೆಯವನೇ. ಆದ್ರೆ ನೋಡಿ, 90% ಕ್ರೈಮ್ಗಳು ಯಾರು ಯೋಜನೆ ಮಾಡಿರೋದಿಲ್ಲ. ಆ ಕ್ಷಣದ ಪರಿಸ್ಥಿತಿಯಿಂದಾಗಿ ಅಥವಾ ಆ ಕ್ಷಣದ ಕೋಪಕ್ಕೆ ಬಲಿಯಾಗಿ ಅಥವಾ ಆ ಕ್ಷಣದಲ್ಲಿ ಮಾನಸಿಕ ದೌರ್ಬಲ್ಯದಿಂದ ನಡೆದಿರುತ್ತೆ. ನೋಡಿ, ಇದೆಲ್ಲ ಗೊತ್ತಾಗೋದು ನಾವು ತನಿಖೆ ಶುರು ಮಾಡಿದ್ಮೇಲೆ. ಸೊ ಯು ಡೋಂಟ್ ವರಿ, ನಾನು ಇವಾಗಲೇ ಇನ್ವೆಸ್ಟಿಗೇಷನ್ ಶುರು ಮಾಡ್ತೀನಿ, ನಮ್ಮ ಕ್ರೈಮ್ನವ್ರಿಗೂ ಇನ್ಫಾರ್ಮ್ ಮಾಡ್ತೀನಿ. ಮೊದಲು ನಾನು ಶಿವನಂಜಯನ್ ಮನೆಯಿಂದನೇ ಶುರು ಮಾಡ್ತೀನಿ. ವೀರಭದ್ರ, ನೀನು ನನ್ನ ಕಂಪ್ಲೇಂಟ್ ಬರ್ದು ಕೊಟ್ಟೋಗು, ಮಿಕ್ಕಿದ್ ನಾನು ನೋಡ್ಕೊಳ್ತೀನಿ. ಏನು ಯೋಚನೆ ಮಾಡ್ತಿದ್ದೀವಿ ವೀರಭದ್ರ? ಶಿವನಂಜಯ ಬೀಗ ಆಗ್ಬಿಟ್ನಲ್ಲ, ಅವನ ವಿರುದ್ಧ ಹೇಗೆ ಕಂಪ್ಲೇಂಟ್ ಕೊಡೋದು ಅಂತನ? ಸರಿ, ನೀವಿನ್ನು ಹೊರಡಿ, ನಿಮ್ಮ ಹೇಳಿಕೆ ಮೇಲೆ ನಾನು ತನಿಖೆ ಶುರು ಮಾಡ್ತೀನಿ. ಒಂದು ಸಣ್ಣ ಸುಳಿವು ಸಿಕ್ಕಿದ್ರು ನಿಮ್ಮನ್ನು ಸ್ಟೇಷನ್ಗೆ ಕರೆಸಿ FIR ದಾಖಲೆ ಮಾಡ್ತೀನಿ. ನಾವೇನು ಬರ್ತೀವಿ ಇನ್ಸ್ಪೆಕ್ಟರ್. ನನಗಾದ ಅವಮಾನಕ್ಕೆ ಇದೇ ಸರಿಯಾದ ಅವಕಾಶ. ಈ ಸಲ ನಿನ್ನನ್ನು ಬಿಡಲ್ಲ ಶಿವನಂಜಯ, ನಿನ್ನ ಇಡೀ ಫ್ಯಾಮಿಲಿನ ರೋಡಿಗಿಳಿಸ್ತೇನೆ. ಇನ್ನು ನೀನು ಯಾವತ್ತೂ ತಲೆ ಎತ್ತಬಾರ್ದು. Thank you.
ಕಾಲ್ ಮಾಡ್ತಿದ್ದೀರಾ? ನಮ್ಮನ್ನ ಯಾರು ನಂಬದೆ ಹೋದ್ರು ಅಮ್ಮ ನಮ್ಮನ್ನ ನಂಬ್ತಾರೆ. ನನ್ನನ್ನು ಯಾರು ನಂಬ್ತಿಲ್ಲ, ಆದ್ರೆ ನಮ್ಮ ಅಮ್ಮ ನನ್ನ ಖಂಡಿತ ನಂಬ್ತಾರೆ. ನಾವು ಸರಿ ಮಾಡಿದಾಗ ಸರಿ, ತಪ್ಪು ಮಾಡಿದಾಗ ತಪ್ಪು ಅಂತ ಹೇಳೋರು ಅಪ್ಪ. ಆದ್ರೆ ನಾವು ಏನೇ ಮಾಡಿದ್ರು ಅದನ್ನ ಭರಿಸೋಳು ಅಮ್ಮ. ಮಕ್ಕಳು ಹೇಳ್ತಿರೋದು ಸುಳ್ಳು ನಿಜಾನೋ ಅಂತ ಅಮ್ಮ ಒಬ್ಬಳಿಗೆ ಗೊತ್ತಾಗೋದು. ಅವರು ಒಬ್ರು ನನ್ನ ನಂಬಿದ್ರೆ ಸಾಕು, ನಾನು ಅರುಂಧತಿನಿ ಏನು ಮಾಡಿಲ್ಲ ಅಂತ. ವಿಜಯ್, ನಾನು ನಿಮ್ಮನ್ನ ಪೂರ್ತಿಯಾಗಿ ನಂಬ್ತೀನಿ. ನೀವು ಇನ್ನೋಸೆಂಟ್ ಅಂತ ನನಗೆ ಗೊತ್ತು. ಐ ಮೀನ್, ನನ್ನ ಮನ್ಸು ಹೇಳ್ತಿದೆ. ಹಲೋ ಅಮ್ಮ, ನಾನು ವಿಜಯ್. ವಿಜಯ್, ಏನಾಯ್ತು? ಅರುಂಧತಿ ಸಿಕ್ಕಿದ್ಲ? ಇಲ್ಲ ಅಮ್ಮ, ಸಿಕ್ತಾಳಮ್ಮ. ಅವಳು ಬೇಗ ಸಿಗ್ಲಿ ಅಂತ ನೀನು ದೇವ್ರ ಹತ್ರ ಬೇಡ್ಕೋ ಅಮ್ಮ. ನನ್ನ ಮೇಲೆ ಎಲ್ಲರೂ ಅನುಮಾನ ಪಡ್ತಿದ್ದಾರೆ, ನನ್ನ ಕೈಯಲ್ಲಿ ಸಹಿಸಕ್ ಆಗ್ತಿಲ್ಲ ಅಮ್ಮ. ಮಾವ ಹೇಳಿದ ಮಾತುಗಳನ್ನ ನೆನ್ಸ್ಕೊಂಡ್ರೆ ನನ್ಗೆ ನನ್ಗೆ ವಿಜಯ್ ಅಳ್ಬೇಡ ಕಣೋ, ನಾನ್ ನಿನ್ ಮಾತನ್ನ ನಂಬ್ತೀನಿ. ಆದ್ರೆ ಆದ್ರೆ ಈಗ ನಾನು ಕೇಳೋ ಪ್ರಶ್ನೆಗಳಿಗೆ ಉತ್ತರ ಕೊಡು. ಖಂಡಿತ ನಾನು ನೀನ್ ಹೇಳೋದನ್ನ ನಂಬ್ತೀನಿ. ಕೇಳಮ್ಮ, ನೀನ್ ಏನೇ ಕೇಳಿದ್ರು ನಂಗೆ ಬೇಜಾರಿಲ್ಲ. ಅರುಂಧತಿ ಹ್ಯಾಕ್ ಕಾಣೆ ಆದ್ಲು? ಅಮ್ಮ, ನಾವು ಸೈಟ್ ಸೀಯಿಂಗ್ಗೆ ಅಂತ ಹೋದ್ವಮ್ಮ. ಯಾವುದೋ ಒಂದು ಆಫೀಸ್ ವಿಚಾರಕ್ಕೆ ಸ್ನೇಹ ನಂಗೆ ಕಾಲ್ ಮಾಡಿದ್ಲು, ಅರುಂಧತಿ ಅದಕ್ಕೆ ಕೋಪ ಮಾಡಿಕೊಂಡು ದೂರ ಹೋದ್ಲು. ನನ್ನ ಕಾಲ್ ಕಟ್ ಮಾಡಿ ಬರೋ ಅಷ್ಟರಲ್ಲಿ ಅರುಂಧತಿ ಕಾಣಿಸ್ಲಿಲ್ಲ. ನಾನು ಎಲ್ಲ ಕಡೆ ಹುಡುಕಾಡ್ದೆ, ಕಾರ್ ಹತ್ರ ಹೋಗಿರ್ಬೋದು ಅಂತ ಅಲ್ಲೂ ನೋಡಿದೆ, ಅರುಂಧತಿ ಅಲ್ಲಿ ಇರಲಿಲ್ಲ. ಅಕ್ಕಪಕ್ಕ ಎಲ್ಲ ಹುಡುಕ್ದೆ ಅಮ್ಮ, ಸಿಗ್ಲಿಲ್ಲ. ಮೊದಲು ಸುಮ್ಮನೆ ನಾನು ಆಟ ಆಡ್ಸಕ್ಕೆ ಎಲ್ಲಾದರೂ ಬಚ್ಚಿಟ್ಕೊಂಡಿರ್ಬೋದೇನೋ ಅನ್ಕೊಂಡೆ. ಆದರೆ ರಾತ್ರಿ ಆದರೂ ಅವಳು ಬರಲಿಲ್ಲ. ಒಂದು ವೇಳೆ ಅಲ್ಲಿ ಮನೆಗೇನಾದ್ರು ಬಂದಿರಬಹುದಾ ಅಂತ ನಿಮಗೆ ಫೋನ್ ಮಾಡಿದೆ, ಅಲ್ಲೂ ಬಂದಿರಲಿಲ್ಲ. ಅರುಂಧತಿ ಎಲ್ಲಿ ಅಂತ ನೀವು ಕೇಳಿದಾಗ ಬಾತ್ರೂಮ್ನಲ್ಲಿದ್ದಾಳೆ ಅಂತ ಸುಳ್ಳು ಹೇಳಿದೆ ಅಮ್ಮ. ಎಲ್ಲಿಗೋದ್ಲು ಏನಾದ್ಲೋ ಅಂತ ಖಂಡಿತ ನನಗೆ ಗೊತ್ತಿಲ್ಲಮ್ಮ. ವಿಜಯ್, ಅರುಂಧತಿ ಕಾಣೆ ಆದಾಗ ನೀವು ಬೆಟ್ಟದ ಮೇಲಿದ್ರಿ ತಾನೆ? ಒಂದ್ ವೇಳೆ ಯಾರಾದ್ರೂ ಅವಳ ಅಥವಾ ಕಾಲ್ ಜಾರಿ ಏನಾದ್ರು ಅವಳು? ಇಲ್ಲಮ್ಮ, ಆ ರೀತಿ ಎಲ್ಲ ಆಗಕ್ ಸಾಧ್ಯನೇ ಇಲ್ಲ. ವಿಜಯ್, ನನ್ ಮಗ ಕಣು, ನನ್ನ ರಕ್ತ ಹಂಚ್ಕೊಂಡು ಬಿಟ್ಟಿದ್ಯಾ? ನಿನ್ನಲ್ಲಿ ಅಂತ ಕೆಟ್ಟ ಬುದ್ಧಿ ಇಲ್ಲಪ್ಪ. ಆದ್ರೆ ಪರಿಸ್ಥಿತಿ ಮನಸ್ಥಿತಿ ಮನುಷ್ಯನ ಕೈಲಿ ಎಂತ ಕೆಲಸ ಬೇಕಾದ್ರೂ ಮಾಡಿಸ್ಬಿಡುತ್ತೆ. ನೀನ್ ಆ ಕೆಲಸ ಮಾಡಿರ್ತೀಯ ಅಂತ ನಾ ಹೇಳ್ತಿಲ್ಲಪ್ಪ. ಆ ತರದ್ ಯಾವ್ದಾದ್ರು ಘಟನೆ ನಡೆದಿದ್ರೆ ನನ್ನ ಹತ್ರ ಹೇಳೋ. ನಿಮ್ಮ ಅಮ್ಮನೇ ಕಡೋ ಕೇಳ್ತಾ ಇರೋದು. ನಿನಗೆ ಇಷ್ಟ ಇಲ್ಲದೆ ಇದ್ರು ಬಲವಂತ ಮಾಡಿ ನಿನಗೆ ಅವಳು ಗಂಟ ಆಗ್ತೆ. ಈಗ ಅವಳು ಕಾಣೆ ಆಗಿದ್ದಾಳೆ. ನನಗೆ ನೀನು ಎಷ್ಟು ಮುಖ್ಯನೋ ಅವಳು ಅಷ್ಟೇ ಮುಖ್ಯ ಕಣೋ. ನೋಡು, ಏನೇ ತಪ್ಪಾಗಿದ್ರು ನಿನ್ನ ಬದಲು ನಾ ಶಿಕ್ಷೆ ಅನುಭವಿಸ್ತೀನಿ. ನಿಜ ಹೇಳೋ ಅಮ್ಮ. ನೀನು ಹೀಗೆಲ್ಲ ಮಾತಾಡೋ ಬದಲು ನನ್ನ ಕೊಂದು ಬಿಡಮ್ಮ. ವಿಜಯ್, ಈಗಾಗ್ಲೇ ಅರುಂಧತಿ ಏನಾದ್ಲು ಅಂತ ಗೊತ್ತಾಗ್ದೆ ತುಂಬಾ ದುಃಖದಲ್ಲಿದ್ದೀನಿ ಕಣೋ. ನಾನು ನಿನ್ನನ್ನು ಕಳ್ಕೊಳ್ಳೇನೋ. ನೋಡು, ತಾಯಿ ಆದವಳು ನನ್ನ ಮಕ್ಕಳು ಸುಖವಾಗಿರ್ಲಿ ಅಂತ ಬಯಸ್ತಾಳೆ ಹೊರತು ಕೆಡಕಾಗ್ಲಿ ಅಂತ ಯಾವತ್ತು ಬಯಸಲ್ಲ. ನೋಡು,
ನೀನು ಅರುಂಧತಿ ಅನ್ಯೋನ್ಯವಾಗಿ ಇರದೇ ಹೋದ್ರೂ ಪರವಾಗಿಲ್ಲ ನನ್ನ ಕಣ್ಣ ಮುಂದೆ ನಾನು ಬದುಕಿರೋವರೆಗೂ ಆರೋಗ್ಯವಾಗಿದ್ರೆ ಸಾಕು ಕಣ ಅದು ನೋಡಿ ನಾನು ಖುಷಿ ಪಡ್ತೀನಿ ನೀನು ಅರುಂಧತಿ ಹನಿಮೂನ್ಗೆ ಹೋಗಿ ಬರ್ತಾ ಒಳ್ಳೆ ಸುದ್ದಿ ತರ್ತೀರ ನಾನು ನಿಮ್ಮ ತಂದೆನೋ ಅಜ್ಜಿ ತಾತನ ಮಾಡ್ತೀರ ಅಂತ ತುಂಬಾ ಆಸೆ ಇಟ್ಕೊಂಡಿದ್ದೆ ಈಗ ಅದೆಲ್ಲ ಏನು ಬೇಡಪ್ಪ ನಿಮ್ಮನ್ನೇ ಮಕ್ಕಳು ಮೊಮ್ಮಕ್ಕಳು ಅನ್ಕೋತೀವಿ ಹೇಗಾದ್ರೂ ಮಾಡಿ ನನ್ನ ಸೊಸೆನ ನಿನ್ನ ಜೊತೆ ಕರ್ಕೊಂಡು ಬಾರೋ ಅವಳು ಸಿಗ್ತಾಳಮ್ಮ ಖಂಡಿತ ಕರ್ಕೊಂಡು ಬರ್ತೀನಿ ನಾನು ಆ ದಿನಕ್ಕೋಸ್ಕರನೇ ಎದುರು ನೋಡ್ತಿದ್ದೀನಿ ಕಣೋ ಪಾಪ ನಿಮ್ಮ ಮಾವ ಇಲ್ಲಿ ಮಗಳ ವಿಷಯಕ್ಕೆ ತಲೆ ಕೆಡಿಸ್ಕೊಂಡಿದ್ದಾನೆ ಪೊಲೀಸ್ ಕಂಪ್ಲೇಂಟ್ ಅದು ಇದು ಅಂತ ಕೂಗಾಡ್ತಿದ್ದಾನೆ ಅವನ ದುಃಖದಲ್ಲಿ ಏನೇನೋ ಮಾತಾಡ್ತಿದ್ದಾನೆ ನಿನ್ನನ್ನು ಫೋನಲ್ಲಿ ಏನೇನೋ ಅಂದ ದಯವಿಟ್ಟು ಅದನ್ನ ಯಾವುದು ಮನ್ಸಿಗೆ ಹಚ್ಕೋಬೇಡ ಕಣೋ ಅರುಂಧತಿ ಸಿಕ್ಬಿಟ್ರೆ ಎಲ್ಲ ಸರಿ ಹೋಗುತ್ತೆ ವಿಜಯ್ ನಿಮ್ಮ ಮಾವನ ಮನೆಗೂ ಒಂದ್ಸಲ ಫೋನ್ ಮಾಡಿ ನಿಮ್ಮ ಅತ್ತೆ ಪಾರ್ವತಿ ಹತ್ರ ಮಾತಾಡೋ ಅವಳ ಮನಸ್ಸಿಗೂ ಸ್ವಲ್ಪ ಸಮಾಧಾನ ಸಿಗುತ್ತೆ ಆಯ್ತಮ್ಮ ಆ ಸ್ನೇಹ ನಿನ್ನ ಜೊತೆಲಿ ಇರೋದು ನಿಮ್ಮ ಮಾವನಿಗೆ ಹಿಡಿಸ್ತಿಲ್ಲ ಅಮ್ಮ ಅನ್ಯಾಯವಾಗಿ ಒಬ್ಬರ ಬಗ್ಗೆ ತಪ್ಪು ತಿಳ್ಕೋಬಾರ್ದು ಸ್ನೇಹ ಇಲ್ಲಿ ಇಲ್ಲದೆ ಹೋಗಿದ್ರೆ ನಾನು ಏನಾಗ್ತಿದ್ನೋ ಏನೋ ಸ್ನೇಹ ಅವ್ರದ್ದು ಚಿನ್ನದಂತ ಮನ್ಸಮ್ಮ ರಿಯಲಿ ರಿಯಲಿ ಶಿ ಇಸ್ ಗ್ರೇಟ್ ಅತ್ತೆ ಇದರಲ್ಲಿ ನನ್ನ ಒಳ್ಳೆತನ ಏನೂ ಇಲ್ಲ ಯಾರಾದರೂ ಕಷ್ಟದಲ್ಲಿದ್ದಾಗ ಅದರಲ್ಲೂ ನಮಗೆ ತುಂಬ ಬೇಕಾದವ್ರ ಕಷ್ಟದಲ್ಲಿದ್ದಾಗ ಸಹಾಯ ಮಾಡದೆ ಹೋದರೆ ಅದು ಮನುಷ್ಯತ್ವ ಅನ್ಸ್ಕೊಳುತ್ತಾ ಈ ವಿಷಯದಲ್ಲಿ ನಿನಗೆ ನಾನು ಎಷ್ಟು ಋಣಿಯಾಗಿದ್ರು ಸಾಲದಮ್ಮ ಆದರೆ ನೀನು ಪಟ್ಟ ಶ್ರಮ ವ್ಯರ್ಥ ಆಗಬಾರ್ದು ಅರುಂಧತಿ ಸಿಗಲೇಬೇಕು ನೀವಿಬ್ಬರು ಅರುಂಧತಿನ ಕರ್ಕೊಂಡು ಬರಲೇಬೇಕು ಅಂತ ನಾನು ಎಲ್ಲ ದೇವರಲ್ಲೂ ಹರಕೆ ಹೊತ್ತುತ್ತೀನಿ ಅತ್ತೆ ನಿಮ್ಮ ನಂಬಿಕೆ ಹರಕೆ ಖಂಡಿತ ಸುಳ್ಳಾಗಲ್ಲ ಆದರೆ ಆದರೆ ಏನಮ್ಮ ನಾನು ಒಬ್ಬಳೇ ಬರ್ತೀನಿ ಅಂದರೆ ಅರುಂಧತಿ ಸಿಕ್ಕಿದ್ಮೇಲೆ ಇವರಿಬ್ಬರನ್ನ ಇಲ್ಲೇ ಬಿಟ್ಟು ಬರ್ತೀನಿ ಪಾಪ ಅವ್ರ ಮಧುಚಂದ್ರ ಶುರು ಆಗಲೇ ಇಲ್ಲ ತಮಾಷೆ ಮಾಡಬೇಡಮ್ಮ ನನಗೆ ಅರುಂಧತಿನ ಕೂಡಲೇ ನೋಡಬೇಕು ಅನ್ನಿಸ್ತಿದೆ ಅವಳು ಸಿಕ್ಕಿದ ಕೂಡಲೇ ನೀವು ಹೊರಟು ಬನ್ನಿ ಹನಿಮೂನೆಲ್ಲ ಆಮೇಲೆ ಆಯಿತು ಅತ್ತೆ ಫೋನ್ ಇಡ್ತೀನಿ ಸರಿಮ್ಮ ಈ ಮನೆಯಲ್ಲಿ ಏನೇನೆಲ್ಲ ಸಮಸ್ಯೆಗಳಾಗೋಗಿದೆ ಇದೆಲ್ಲ ಶಾಶ್ವತವಾಗಿ ನಮ್ಮ ಬೆನ್ಗೆ ಅಂಟು ಬಂದಿರೋದಾ ಏನೇನೆಲ್ಲ ಸಮಸ್ಯೆಗಳನ್ನ ತಂದಿಡ್ತಾ ಇದೆ ಏನ್ ಮಾಡೋಕ್ಕಾಗುತ್ತೆ ಮೀನಾಕ್ಷಿ ವೀರಭದ್ರನೇ ಬಲವಂತ ಮಾಡಿ ಅರುಂಧತಿನ ವಿಜಯನ ಹನಿಮೂನ್ ಕಳಿಸಿ ಅಲ್ಲಿ ಹೋಗಿ ಬಂದರೆ ಇಬ್ಬರು ಒಬ್ರನ್ನೊಬ್ರನ್ನ ಅರ್ಥ ಮಾಡಿಕೊಂಡು ಹೊಂದ್ಕೊಂಡು ಬರೋವಾಗ ಸಿಹಿ ಸುದ್ದಿ ತರ್ತಾರೆ ಅಂದ್ಕೊಂಡ್ವಿ ಈಗ ನೋಡಿದ್ರೆ ಆಗಿದೆ ಬೇರೆ ಅಮ್ಮ ಅಪ್ಪ ನೀವಿಬ್ರು ಯಾಕೆಷ್ಟು ಬೇಜಾರು ಮಾಡ್ಕೊಳ್ತಿದ್ದೀರಾ ಸ್ನೇಹ ಅಲ್ಲಿದ್ದಾಳಲ್ವಾ ಎಲ್ಲ ಸರಿ ಹೋಗುತ್ತೆ ಅಣ್ಣಂಗೆ ಹೆಲ್ಪ್ ಮಾಡೋಕ್ಕೆ ತಾನು ಅವರಲ್ಲಿ ಹೋಗಿರೋದು ಹೇಗೋ ಅದಕ್ಕೆ ಸಿಕ್ಕೇ ಸಿಗ್ತಾರೆ ಬಿಡಿ ನಾವು ಅನ್ಕೊಂಡಾಗೆಲ್ಲ ಜೀವನ ನಡೆದೋಗಿದ್ರೆ ಅದು ಹೇಗೋ ಇರ್ತಿತ್ತು ವಾಸಂತಿ ನೀನೇ ನೋಡಿದೆಯಲ್ಲ ನಿಮ್ಮ ವೀರಭದ್ರ ಮಾವ ಬಂದು ಹೇಗೆಲ್ಲ ಮಾತಾಡ್ಬಿಟ್ಟು ಹೋದ ಅಂತ ರೀ ವೀರಭದ್ರಂಗೆ ಮೊದಲಿಂದಲೂ ಮುಂಗೋಪ ಜಾಸ್ತಿ ಅಂತ ನಿಮಗೂ ಗೊತ್ತಲ್ವಾ ಅಲ್ಲ ರೀ
ಸೊಸೆ ಕಾಣೆ ಆಗಿರದಳೆ ಅಂತ ಕೇಳಿದ ತಕ್ಷಣ ನಮಗೆ ಇಷ್ಟೊಂದು ಆತಂಕ ಆಗ್ತಿದೆ. ನಿನ್ನ ಹೆತ್ತ ಮಗಳು ಕಾಣೆ ಆಗಿದಳೆ ಅಂದಮೇಲೆ ಅವನಿಗೆ ಆತಂಕ ಇರಲ್ವಾ? ನೋಡಿ, ಮನುಷ್ಯ ಮಾತಾಡಲ್ಲ ರೀ, ಸಂದರ್ಭ ಅವನ ಕೈಲಿ ಹಾಗೆ ಮಾತಾಡಿಸುತ್ತೆ. ವಿಷಯ ಇಲ್ಲಿವರೆಗೂ ಬರೋ ಕಾರಣ ಏನು ಅಂತ ಕೇಳಬಹುದಾ? ನಿಮ್ಮ ಸೊಸೆ ಕಿಡ್ನಾಪ್ ಆಗಿರೋ ವಿಷಯ ಗೊತ್ತಾ? ಅದಕ್ಕೆ ನಿಮಗೆ ಹೆಲ್ಪ್ ಮಾಡೋಕೆ ಸರ್ಕಾರ ನನ್ನನ್ನು ನೇಮಿಸಿದೆ. ಆ ವಿಷಯನ ನೀವು ಮರ್ತಿರಬಹುದು, ಅದಕ್ಕೆ ನೆನಪಿಸೋಣ ಅಂತ ಬಂದೆ. ಇನ್ಸ್ಪೆಕ್ಟರ್, ಒಂದೊಂದು ಸಲ ಕೆಲವು ವಿಷಯಗಳನ್ನ ಮರಿಬೇಕು, ಕೆಲವೊಂದು ಸಲ ಕೆಲವು ವ್ಯಕ್ತಿಗಳನ್ನ ಮರಿಬೇಕು. ನಾನು ಕೆಲವು ವಿಷಯಗಳನ್ನ ಕೆಲವು ವ್ಯಕ್ತಿಗಳನ್ನ ಮರಿಬೇಕು ಅಂತ ಇರೋಣ. ನನ್ನ ಸೊಸೆ ಕಿಡ್ನಾಪ್ ಆದ ವಿಷಯ ಅದು ನಮ್ಮನೆ ಸಮಸ್ಯೆ, ನಾವೇ ಬಗೆಹರಿಸ್ಕೊಂತೀವಿ, ಅದಕ್ಕೆ ನಿಮ್ಮ ಸಹಾಯ ಬೇಕಿಲ್ಲ. ಆದರೆ ಈಗ ಸಮಸ್ಯೆ ಮನೆಯಿಂದ ಆಚೆ ಬಂದಿದೆಯಲ್ಲ. ಏನು ಹೇಳ್ತಾ ಇದ್ದೀರಾ ಇನ್ಸ್ಪೆಕ್ಟರ್? ನಿಮ್ಮ ಸೊಸೆ ಕಿಡ್ನಾಪ್ ಆಗಿದೆ, ಹನಿಮೂನ್ಗೆ ಅಂತ ಕರ್ಕೊಂಡೋಗಿರೋ ನಿಮ್ಮ ಮಗ ನಿಮ್ಮ ಸೊಸೆ ಜೊತೆ ಹಾಯಾಗಿ ಹನಿಮೂನ್ ಎಂಜಾಯ್ ಮಾಡಿದರೆ ಇದು ದೊಡ್ಡ ಸುದ್ದಿ ಆಗ್ತಾ ಇರಲಿಲ್ಲ. ನಿಮ್ಮ ಮಗ ಕಿಡ್ನಾಪ್ ಮಾಡಿದ್ದಾನೆ, ಅದು ಸುದ್ದಿ ಆಗಿದೆ. ಹೇಳದ್ನಲ್ಲ ಇನ್ಸ್ಪೆಕ್ಟರ್, ಇದು ನಮ್ಮನೆ ಸಮಸ್ಯೆ, ನಾವೇ ಇದನ್ನು ಬಗೆಹರಿಸ್ಕೊಂತೀವಿ. ನೀವಿಲ್ಲಿ ಬಂದು ಎನ್ಕ್ವೈರಿ ಮಾಡೋ ಅಗತ್ಯ ಇಲ್ಲ. ಅದು ಸರಿ, ಹಾಗಂತ ನಿಮ್ಗೆ ಯಾರಾದರೂ ಕಂಪ್ಲೇಂಟ್ ಕೊಡ್ತೀವಿ. ಕಂಪ್ಲೇಂಟ್ ಇಲ್ಲದೆ ಬಂದಿದ್ದೀರಾ ಅಂದಮೇಲೆ ಅರ್ಥ ಆಗುತ್ತೆ ಇದು ಉದ್ದೇಶಪೂರ್ವಕವಾಗಿ ಅಂತ. ಹೌದು ತಾನೆ ಪಟೇಲ್ರೆ? ನನಗೆ ಚೆನ್ನಾಗಿ ಗೊತ್ತು ನೀವು ಹೀಗೆ ಹೆಜ್ಜೆ ಹೆಜ್ಜೆಗೂ ಪ್ರಶ್ನೆ ಕೇಳ್ತೀರಾ ಅಂತ ನನಗೆ ಗೊತ್ತು. ಅದಕ್ಕೆ ನಾನು ಎಲ್ಲದಕ್ಕೂ ಉತ್ತರಗಳನ್ನ ರೆಡಿ ಮಾಡಿಕೊಂಡೇ ಬಂದಿದ್ದೀನಿ. ನಾವು ಪೊಲೀಸ್ನವರು, ತಪ್ಪು ಹೆಜ್ಜೆ ಇಡಲ್ಲ, ಯೋಚನೆ ಮಾಡೇ ಹೆಜ್ಜೆ ಇಡೋದು. ಕಂಪ್ಲೇಂಟ್ ಬಂದಿದೆ ನಿಮ್ಮ ಸೊಸೆನ ಕಿಡ್ನಾಪ್ ಮಾಡಿದ್ದಾರೆ ಅಂತ, ಇದಕ್ಕೇನು ಹೇಳ್ತೀರಾ? ಕಂಪ್ಲೇಂಟ್ ಬಂದಿದೆಯಾ? ಯಾರು ಕೊಟ್ಟಿರೋದು? ಯೋಚನೆ ಮಾಡಿಬಿಡಿ ಪಟೇಲ್ರೆ, ಇನ್ನೇನು ಬಂದ್ಬಿಡ್ತಾರೆ. ವೀರಭದ್ರ, ಏನಿದು? ಪಟೇಲ್ರೆ, ನಾನು ಮಾತಾಡ್ತೀನಿ, ಇವರೇ ಕಂಪ್ಲೇಂಟ್ ಕೊಟ್ಟಿರೋದು. ನಾನು ವಿಚಾರಣೆ ಮಾಡಬೇಕಾದ್ರೆ ನೀವು ಸಹ ಮಾತಾಡಬಾರ್ದು ಅಂತ ನಾನು ಅವ್ರಿಗೆ ಆರ್ಡರ್ ಮಾಡಿದ್ದೀನಿ. ಪ್ರಶ್ನೆ ಏನೇ ಇದ್ರು ನನ್ನ ಹತ್ರ ಕೇಳಿ. ಇನ್ಸ್ಪೆಕ್ಟ್ರೆ, ಕಳೆದೋಗಿರೋದು ನನ್ನ ಸೊಸೆ, ನೀವು ಇಲ್ಲಿವರೆಗೂ ಬಂದು ವಿಚಾರಣೆ ಮಾಡೋ ಅಗತ್ಯ ಇಲ್ಲ. ಯಾಕೆಂದ್ರೆ ನಮ್ಮ ಮನೆಯಲ್ಲಿ ಅಂತ ಕ್ರಿಮಿನಲ್ಗಳು ಯಾರೂ ಇಲ್ಲ. ಕ್ರಿಮಿನಲ್ಗಳು ಯಾರು ಇಲ್ವಾ? ದೊಡ್ಡ ಲಿಸ್ಟೇ ಇದೆ, ಹೇಳ. ನಿಮ್ಮ ಹತ್ರ ಆಮೇಲೆ ಮಾತಾಡ್ತೀನಿ, ಮೊದಲು ನಾನು ವೀರಭದ್ರ ಹತ್ರ ಮಾತಾಡಬೇಕು. ವೀರಭದ್ರ, ನೀನು ಕಂಪ್ಲೇಂಟ್ ಕೊಟ್ಟಿಯಾ? ಅದು ನಾನು ಕಂಪ್ಲೇಂಟ್ ಕೊಟ್ಟಿಲ್ಲ, ಅರುಂಧತಿ ವಿಷಯದಲ್ಲಿ ಸಹಾಯ ಮಾಡಿ ಅಂತ ಕೇಳೋದಕ್ಕೆ ಹೋಗಿದ್ದೆ. ಇನ್ಸ್ಪೆಕ್ಟರ್, ಕಂಪ್ಲೇಂಟೇ ಕೊಟ್ಟಿಲ್ಲ ಅಂದಮೇಲೆ ನೀವಿಲ್ಲಿ ಬಂದು ವಿಚಾರಣೆ ನಡೆಸೋ ಹಾಗಿಲ್ಲ. ಪಟೇಲ್ರೆ, ಇವ್ರು ಕೊಟ್ಟಿರೋದು ಹೇಳಿಕೆ ಅಷ್ಟೇ, ಕಂಪ್ಲೇಂಟ್ ಅಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ಆದರೆ ಹೇಳಿಕೆನ ಕಂಪ್ಲೇಂಟಾಗಿ ಬದಲಾಯಿಸೋದು, ಕಂಪ್ಲೇಂಟ್ನ ಹೇಳಿಕೆಯಾಗಿ ಬದಲಾಯಿಸೋದು ನಮಗೆ ಚೆನ್ನಾಗಿ ಗೊತ್ತು.